ವಾದಿಸುರವರ ಸೌಭಾಗ್ಯದಿ ಧೂಳಚಂದ್ರ ಮನದ ವಾದಿಸುರವರ ಸೌಭಾಗ್ಯದಿ ಸದೃಪಾತ್ಮಕನ ಸುರಬಡಿಸಿ ಸದನದೆ ಸರಿಗುಡಿಸು ಸದೆ ಬಡಿಸುತ್ತದೆ ವಾದಿಸುರವರ ಸೌಭಾಗ್ಯದಿ ಸುರವರ ಸೌಭಾಗ್ಯದಿ ಸುರವರ ಸೌಭಾಗ್ಯದಿ ದಕ್ಷ ಬ್ರಹ್ಮನ ಸುತೇರಿಗಿಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮದ ವಿಜಯಕ್ಕಾಗಿ ಮೀಸಲಿರುವ ಪ್ರೇಮ ವಿಲಾಸವನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮಹತ್ವಾಕಾಂಕ್ಷೆಯನ್ನು ರೋಹಿಣಿಯ ಸರಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಮತ್ತೆ ಕೈ ಹಿಡಿದ ಸುಧೇರಿಗೆ ವಂಚಿಸಿದ ದ್ರೋಹಿ ಚಂದ್ರಮ. ಹೋಗು ಹೋಗು, ಈ ನಿನ್ನ ಸೌಂದರ್ಯ ಶರೀರವನ್ನು ಸಮಾಧಿಯಲ್ಲಿ ಊದಿಟ್ಟು ನಲಿದಾಡಲಿದ್ದು ಬೇತಾಳಂಗೈ. ಹಿಂಬಾಲಿಸುತ್ತಿದ್ದ ಜಾಲಬ್ರಹ್ಮನಲ್ಲಿ ಅದು ಹಿತ್ತಲೇ ಬರುತ್ತಿರುವನು. ಲೇಖಿ ಜಾಲಬ್ರಹ್ಮ. ದಕ್ಷ ಬ್ರಹ್ಮ ಅಂತರಂಗದ ರಾಯಭಾರಿ ಆದ ನನಗೆ ಅದೊಂದು ಆಶ್ರಮದಲ್ಲಿ ತಳುವಾಯ್ತು. ತೊಳು ಮಾಡಬೇಡ, ತಳಿಸುತ್ತಿದ್ದ ಶೀತಕಿರಣವಿಂದು ಮುಳುವಾಯ್ತು. ವೈತಲೇಕೆ ರೋಹಿಣಿಯ ಭಾಗ್ಯ, ಭಾಗ್ಯದ ರತ್ನವಿಂದು ಕಳಚಿ ಬಿದ್ದಂತಾಯ್ತು. ನಲಿದಾಡುವ ಗಂಧರ್ವಪತಿ ವಸುಂಧರ ಗತಿ ಏನು? ವಸುಂಧರನ ಗತಿ ಸತೀತನಾದನ ಕ್ಷೇಮ. ಆ ಕ್ಷೇಮ ಮಂದಿರವನ್ನು ನಾವೀಗಲೇ ಪ್ರವೇಶಿಸೋಣ ಬಾ. ದುರದೈಮರ್ದಿಸಿ ಚಂದ್ರಲೋಕವ ಮರಸಿ ಜಯಿಸುವೆ ಸುಳ್ಳ ಚಂದ್ರಮನ. ದುರದಿಮರ್ದಿಸಿ ಚಂದ್ರಲೋಕವ ಮರದಿ ಜಯಿಸುವೆ ಸುಳ್ಳ ಚಂದ್ರಮ. ಗುಡಿಗುಡಿಸಿ ದರ ಬಡಿದು ಮೆರೆವೆ ವಾದಿಸುರವರ ಸೌಭಾಗ್ಯಕ್ಕೆ ದಯಿಸು ಮೆರವೇನು ವಾದಿಸುರವರ ಸೌಭಾಗ್ಯಕ್ಕೆ ಸುರವರ ಸೌಭಾಗ್ಯತೆ. ಪ್ರಾಣೇಶ್ವರ. ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ.
ಕರೆ ಒಲವಿನ ಕರೆ ಏತಕ್ಕೆ ಈ ಕರೆ ಒಲವಿನ ಕರೆ ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಆಡಿದೆ ನನ್ನೊಲವಿನಲ್ಲಿ ಮನವೂ ಆಡಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಕಾಮನ ಬಿಲ್ಲನ್ನು ಆಸುವೆನಲ್ಲಿ ನಿನ್ನ ಹಾದಿಗೆ ಕಾಮನ ಬಿಲ್ಲನ್ನು ಆಸುವೆನಲ್ಲಿ ನಿನ್ನ ಹಾದಿಗೆ ನನ್ನ ಪ್ರೇಮದ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ನನ್ನ ಪ್ರೇಮದ ದೇವಿಗೆ ನನ್ನ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ಓ ಪ್ರಿಯತಮೇ ಓ ಪ್ರಿಯತಮೇ ಕಾಯಿಸದೆ ನೋಯಿಸದೆ ನಲ್ಲೇ ನಿನ್ನನ್ನು ಕಾಯಿಸದೆ ನೋಯಿಸದೆ ನಲ್ಲೇ ನಿನ್ನನ್ನು ಓ ಪ್ರಿಯತಮೇ ಓ ಪ್ರಿಯತಮೇ ವಸಂತ ಋತುವಿನ ತಾವರೆಯಂತೆ ಕೋಮಲವಾದ ನಿನ್ನ ಮುಖವು ಅದೇಕೆ ಏಮಾಂತ ಋತುವಿನ ತಾವರೆಯಂತೆ ಇಂದಿಗುತ್ತಿರುವುದು ಪ್ರಾಣೇಶ್ವರ, ಇಂದು ನನಗೊಂದು ಸ್ವಪ್ನ, ಅದೊಂದು ಅಶುಭ ಸೂಚಕವಾಗಿರುವುದು. ಆ ಅಶುಭ ಸೂಚನೆಗೆ ವೀರ ರಮಣೀಯರು ಎಂದೆಂದಿಗೂ ಹಿಂದಿರುಗಬಾರದು. ಹಿಂದಿಗಿಲಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ನೆನೆದರ ಕಿರಿಯ ಪತ್ನಿಯರಲ್ಲಿ ಪಡಗಟ್ಟುವುದು ಕಷ್ಟವಾಯಿತು ಚಂದ್ರಮನಿಗೆ. ಆಹಾ, ಅದು ಚಂದ್ರಮನ ಚಲಿಸಿ ಬರುತ್ತಿರುವುದಾ ಮುಂಬೆಳಕು? ಆ ಬೆಳಕಿನ ಭಾಗ್ಯವೇ ಜಾಮಾತನ ಭಾಗ್ಯ, ದಕ್ಷ ಬ್ರಹ್ಮನು ಬರುವಿಕೆಯ ಮುಂಬೆಳಕು. ಸುಂದರ ಲೋಕದ ಸೌಂದರ್ಯ ದೇವಿಯ ಒಲದು ನೀ ಬಾರೆ ಎನ್ಮನವ ನೀ ಸೇರೆ ಸುಂದರ ಲೋಕದ ಸೌಂದರ್ಯ ದೇವಿಯ ಒಲದು ನೀ ಬಾರೆ ಎನ್ಮನವ ನೀ ಸೇರೆ ವಧುವಾದೆ ನೀ ನನಗೆ ವರನಾದೆ ನಾ ನಿನಗೆ ವಧುವಾದೆ ನೀ ನನಗೆ ವರನಾದೆ ನಾ ನಿನಗೆ ಒಂದೇ ಜೀವ ಎರಡೂ ದೇಹ ಎಂದು ನೀ ತಿಳಿ ಒಂದೇ ಜೀವ ಎರಡೂ ದೇಹ ಎಂದು ನೀ ತಿಳಿ ಸುಂದರ ಲೋಕದ ಸೌಂದರ್ಯ ದೇವಿಗೆ ಒಲದು ನೀ ಬಾರೆ ಎನ್ಮನವ ನೀ ಸೇರೆ ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರದೆ ನೀ ನನ್ನ ಮನಸೆಳೆದೆ ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರದೆ ನೀ ನನ್ನ ಮನಸೆಳೆದೆ ವಧುವಾದೆ ನೀ ನನಗೆ
ವರನಾದಿನ ನಿನಗೆ ವಧುವಾದಿನಿ ನನಗೆ ವರನಾದಿನ ನಿನಗೆ ಒಂದೇ ಜೀವ ಎರಡೂ ದೇಹ ಎಂದು ನೀ ತಿಳಿ ಸುಂದರ ಲೋಕದ ಸೌಂದರ್ಯ ದೇವಿ ಒಲದು ನೀ ಬಾರೆ ಎನ್ಮನವ ನೀ ಸೇರೆ ಸಿಂಗಾರವೇತಕ್ಕೆ ಬಂಗಾರವೇತಕ್ಕೆ ಡಲ್ಲೇ ನೀನಿರಲು ನೀ ನನ್ನ ಬಳಿ ಇರಲು ಸಿಂಗಾರವೇತಕ್ಕೆ ಬಂಗಾರವೇತಕ್ಕೆ ಡಲ್ಲೇ ನೀನಿರಲು ನೀ ನನ್ನ ಬಳಿ ಇರಲು ವಧುವಾದಿನಿ ನನಗೆ ವರನಾದಿನ ನಿನಗೆ ವಧುವಾದಿನಿ ನನಗೆ ವರನಾದಿನ ನಿನಗೆ ಒಂದೇ ಜೀವ ಎರಡೂ ದೇಹ ಎಂದು ನೀ ತಿಳಿ ಸುಂದರ ಲೋಕದ ಸೌಂದರ್ಯ ದೇವಿಗೆ ಒಲದು ನೀ ಬಾರೆ ಎನ್ಮನವ ನೀ ಸೇರೆ ಎನ್ಮನವ ನೀ ಸೇರೋ ಅಪ್ಪಾಜಿಯವರಿಗೆ ನಮಸ್ಕರಿಸಿ ದೇವನಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳೇ. ಮಗಳೇ ಪದ್ಮ, ಸಪ್ಪಳಾಗಿರುವೇಕೆ? ಮಗಳು ಸ್ವಪ್ನವನ್ನು ಕಂಡಳು. ನಿಮ್ಮ ಮಗಳು ಹೊಳಲೇಕೆ ಹದಕ್ಕೆ? ನೈಜ ಭಾವದ ಸುದ್ದಿ ಮುಂದಿದ ನಿಂದವನು ಶೀತಕಿರಣವಾಯ್ತೆನೆಯ ಶಾಪ. ಹಾಗಾದ್ರೆ ರೋಹಿಣಿ ಗತಿ ಏನು ಅಪ್ಪಾಜಿ? ಗತಿಗೆಟ್ಟು ನಿಂತಿದ್ದಳ ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿಲ್ಲವೇ ಕಿರಿಯ ಮಕ್ಕಳು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನ್ನಿಸಿದ್ದು ಕಷ್ಟವನ್ನು. ಕಷ್ಟಕ್ಕೆ ಶಬವಿಲ್ಲವೇ? ಇಲ್ಲ, ಮೇರುಗಿರಿ ಕೀಳಾಗಿ ಹುಡಿದರು. ಸಪ್ತ ಸಾಗರಗಳೇ ಬತ್ತಿ ಹೋದರು. ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿಂದ ಬಾಯಿಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನಿನ್ನು ಕ್ಷೇಮವೇ? ಕ್ಷೇಮವಾಗಿರುವೆನು. ದಕ್ಷ ಪದಿಯ ಆಶೀರ್ವಾದ ಬಲದಿಂದ ಸುಖಕ್ಷೇಮ. ಆಶೀರ್ವಾದ ಮಸ್ತು. ಮಗಳೇ ಪದ್ಮ, ನಾನಿನ್ನು ಹೋಗಬರಲೇ? ಪಡಿಗಟ್ಟಲಾರನ ಪಿತನ ಆಶೀರ್ವಾದಕ್ಕೆ ಆಶೀರ್ವಾದ ಮಸ್ತು. ನಾವು ಹೋಗೋಣವೇ? ಆಡಿದೆ. ನಾನು ಹೋಗಲೇ ಬೇಡವೇ? ಬಾಯನ್ನ ಮನದ ರಾಣಿ ನನ್ನ ಮಧುರವೇಣಿ ಬಾಯನ್ನ ಮನದ ರಾಣಿ ಬಾಯನ್ನ ಮನದ ರಾಣಿ ಬಾಯನ್ನ ಮಧುರವೇಣಿ ಬಾಯನ್ನ ಮನದ ರಾಣಿ ಸುಧದಿ ಮನೆಯ ಬಾರೆ ಅನುರಾಗವನ್ನು ತೋರೆ ಸುಧದಿ ಮನೆಯ ಬಾರೆ ಅನುರಾಗವನ್ನು ತೋರೆ ಜಲದಾಸಿ ನೀರ ರಮಣಿ ವನದಾಸಿ ಬೇಗ ಬಾರೆ ಜಲದಾಸಿ ನೀರ ರಮಣಿ ವನದಾಸಿ ಬೇಗ ಬಾರೆ ಬಾಯನ್ನ ಮನದ ರಾಣಿ ಬಾಯನ್ನ ಮಧುರವೇಣಿ ಬಾಯನ್ನ ಮನದ ರಾಣಿ ಸುರಸುಂದರಾಂಗಿಯು ನೀನೆ ಸುರಸುಂದರಾಂಗನು ನಾನೇ ಸುರಸುಂದರಾಂಗಿಯು ನೀನೆ ಸುರಸುಂದರಾಂಗನು ನಾನೇ ಬಾಯನ್ನ ಮನದ ರಾಣಿ ಬಾಯನ್ನ ಮಧುರವೇಣಿ ಬಾಯನ್ನ ಮನದ ರಾಣಿ
ಸ್ವಾಮಿ ಮನ್ಮತ ಬೀಸಿದ ಸುಮ ಬಾಣ ಮನ್ಮತ ಬೀಸಿದ ಸುಮ ಬಾಣ ಎದೆಯಲ್ಲಿ ತನನನ ರತಿಗಾನ ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಒಡಲಲ್ಲಿ ವಿರಹದ ಜ್ವಾಲೆ ನಮ್ಮ ಈ ಸಂಗಮಕ್ಕೆ ಆ ಸಂದೇಶ ಪದ್ಮ ಪದ್ಮ ಹಾಡಿ ಸ್ವಾಮಿ ಹಾಡು ಆ, ಆ, ಸಾಕೆ ಹಾಡಿ ಸ್ವಾಮಿ ಹಾಡು ಆ, ಹಾಡುವುದಿಲ್ಲವೇ ಹೋಗಿ ಸ್ವಾಮಿ ಹಾಡಿ ಸ್ವಾಮಿ ಹೃದಯ ರಾಜನೇ ನಿನಗೆ ಏನು ಹೇಳಲಿ ಮನದ ರಾಜನೇ ನಿನಗೆ ಏನು ಹೇಳಲಿ ಗಿರುಗೆಜ್ಜನಾದ ಕಾಲಿನಲ್ಲಿ ನಲಿದಿದೆ ಗಲ್ಗಲ್ಲೆನ್ನುತ್ತಲೇ ಗಿರುಗೆಜ್ಜನಾದ ಕಾಲಿನಲ್ಲಿ ನಲಿದಿದೆ ಗಲ್ಗಲ್ಲೆನ್ನುತ್ತಲೇ ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಒಡಲಲ್ಲಿ ವಿರಹದ ಜ್ವಾಲೆ ನಮ್ಮ ಈ ಸಂಗಮಕ್ಕೆ ಆ ಸಂದೇಶ ಆ ಆ ಓ ಸ್ವಾಮಿ ಹಾಡಬೇಕು ಹಾಡಿ ಇದ್ರೆ ನಾನು ಹಾಡಿ ಬರುವುದಿಲ್ಲ ಇನ್ನೊಂದು ಹಾಡು. ಆ ಆ ಸ್ವಾಮಿ ಪದ್ಮ ಹೃದಯ ರಾಜನೇ ನಿನಗೆ ಏನು ಹೇಳಲಿ ಮನದ ರಾಜನೇ ನಿನಗೆ ಏನು ನೀಡಲಿ ಸ್ವಾಮಿ ಪದ್ಮ ಹೋಗೋಣ ಅಲ್ಲಿ ನೋಡಿ ಅಲ್ಲೇ ಬಾ ಸ್ವಾಮಿ ಅಲ್ಲಿ ನೋಡಿ ಅಲ್ಲಿ ನೋಡಿ ಸ್ವಾಮಿ ಎಂತಾಯಿತು ಸುತೇರ ಮಾತನ್ನು ನಿರಾಕರಿಸಿದ ದಕ್ಷ ದೇವನು ನನ್ನ ಪತಿಯಾದ ಚಂದಮನಿಗೆ ಘೋರ ಶಾಪವನಿತ್ತನು ನನ್ನ ಪತಿಗಾದ ಮಂಗಳವನ್ನು ನಾನೇನೆಂದು ಹೇಳಲಿ ಅವನಿಲ್ಲ ಅವನಿಲ್ಲ ಚಂದಲೋಕದಲ್ಲಿ ಚಂದಲೋಕದಲ್ಲಿ ಅಯ್ಯೋ, ಇದಾವುದೇ ದೀನೇಶ್ವರ ಕೇಳಿ ಬರುತ್ತಿರುವುದು ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು ತನಗಾದ ಪರಿಭವನ ಕುರಿತು ಹಾಡುತ್ತಿರುವ ದೀನೇಶ್ವರ ಚಂದ್ರಮ್ಮ ವನಿತಾ ಪ್ರೇಮ ಪ್ರೇಮ ವನಿತಾ ಪ್ರೇಮ ಮನಕ್ಕೆ ಹಿತವು ವನಿತಾ ಪ್ರೇಮ ಮನಕ್ಕೆ ಹಿತವು ಮನದ ಸರಸವು ಮದನನ ಸರವದು ಮನ
ಚೆಲುವುದು ನರಕ ಯಾತನೆ ಕೇಶರಾಶಿಯೋ ಯಮನ ಪಾಶವು ಕೇಶರಾಶಿಯೋ ಯಮನ ಪಾಶವು ವನಿತ ಪ್ರೇಮ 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 ಕೊಳಚೆ ನೀರಿನ ಮಲಿನದ ಬೀಡು ಕೊಳಚೆ ನೀರಿನ ಮಲಿನದ ಬೀಡು ಅಳಲಿನ ಸುಳಿಯೋ ಬಳಲಿನ ಬಾಳು ಅಳಲಿನ ಸುಳಿಯೋ ಬಳಲಿನ ಬಾಳು ವನಿತ ಪ್ರೇಮ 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 ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಸಿಯ ಶಿರೋಭೂಷಣನಾಗಿ ನಿಶಾಪತಿ ಎಂದು ಹೆಸರಾಂತ ಈ ಚಂದ್ರಮನು ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ಆ ರೋಹಿಣಿಯ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ ನವಬ್ರಹ್ಮರುಗಳ ಬ್ರಹ್ಮನಾಗಿ ನಮ್ಮ ಬ್ರಹ್ಮಾಂಡಗಳ ಅಧಿನಾಯಕನಾಗಿ ಆ ರೋಹಿಣಾಪಿತ ದಕ್ಷ ದೇವನಿಂದ ನನಗೆ ಅಮಂಗಳ. ನಿಮ್ಮ ಅಮಂಗಳಿಗೆ ಕಾರಣ ನನ್ನ ಪಿತನಲ್ಲ, ನಿಮ್ಮ ಅಮಂಗಳ ದೋಷವನ್ನು ತಲೆಯ ಮೇಲೆ ಹೊತ್ತುಕೊಂಡು ಮೆರೆದಾಡುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಏಕೆ ದೇವ, ನಿಮಗೆ ಕಣ್ಣಿಲ್ಲವೇನು? ಕಣ್ಣಿನ ಕಾಂತಿಯನ್ನು ಅಪಹರಿಸಿದ ಆ ರೋಹಿಣಾಪಿತ ದಕ್ಷ ದೇವ. ಅಯ್ಯೋ, ಸುರಂಗದಿಂದ ಅಗ್ನಿಯ ಜ್ವಾಲೆಯಂತೆ ನೀಡ ನೋಟದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಿಂತಹ ದುರ್ಗತಿ ಬಂತೆ ನನ್ನಿಂದ. ಕವಿ ಕವಿದ ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದೇ ಆ ದಕ್ಷ ಬ್ರಹ್ಮದೇವನಿಂದ ಉಂಟಾದ ಬಲಹೀನತ್ವ. ಅದಿರಲಿ, ನೀನಾರು? ನನಗಾಗಿ ಮರುಗುತ್ತಿರುವ ಪೈಶಾಚಿಯೋ ಅಥವಾ ಧೂಮದೇವಿಯೋ? ನಾನೇ ಪತಿಯ ದಿನಚರಿ ಉದ್ಭವಿಸಿದ ಧೂಮದೇವಿ, ಚಂದಮನ ಪ್ರೀತಿಗಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವೇ ನಾನು. ರೋಹಿಣಿ ಎಂಬ ಪೈಶಾಚ. ರೋಹಿಣ, ರೋಧಿಸಬೇಡ. ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರ ಗಂಧರ್ವರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವಗುರುವಾದ ಅಂಗೀರಸನ ಸ್ವಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ? ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟಿದಾಗ ವಿಧಿದೇವನು ನನಗೇಕೆ ಇಂತಹ ಸುಂದರವಾದ ಶಕ್ತಿಯನ್ನು ಕೊಟ್ಟನು? ನಿಮ್ಮ ಪ್ರೇಮವೆಲ್ಲವೂ ನನ್ನಲ್ಲಿ ಸಾಕ್ಷಿಕವಾದ ದೈವವಾಗಿ ಹೋಗಿದೆ. ಪ್ರೇಮ ಪ್ರೇಮ ಹಾಳು ಪ್ರೇಮವೇ ಬಂದ ಬಹು ಬದಲಾವಣೆಗಳನ್ನು ಹಿಂಬುಗೊಳಿಸಿ ಸುರದೈವದ ಮೂಕ ಪ್ರಾಣಿಗಳನ್ನು ವಿಕಾರಗೊಳಿಸುವುದೇ ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂಗಳದಲ್ಲಿ ಕುಳಿತು ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಪ್ರೇಮ. ಸೌಗಂಧದ ಸೌರಭ್ಯದಿಂದ ಅಲಂಕೃತನಾದ ಮನ್ಮಥನ ಹೊಳೆಯುವ ಸುಂದರ ರೂಪನ್ನು ವಿಕಾರಗೊಳಿಸುವುದೇ ಪ್ರೇಮ. ನನ್ನ ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ನಿನ್ನ ಪ್ರೇಮನಾಥನಲ್ಲ, ಮತ್ತಾರು? ನಾನು ಓರ್ವ ಅನಾಥ. ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ಬಾಂಧವ್ಯದ ಪ್ರೇಮ, ಹಸಿರಂಬೆಗಳಿಗುಂಟು ವೃಕ್ಷದ ಪ್ರೇಮ, ಆ ಸೂರ್ಯನಿಗುಂಟು ಕಮಲದ ಪ್ರೇಮ. ನಮಗಿಲ್ಲವೇ ಚಂದ್ರಮಾ ದಾಂಪತ್ಯದ ಪ್ರೇಮ?
ರೋಹಿಣ ರೋಹಿಣ, ಮರುಗಳಿಸಬೇಡ ಪ್ರೇಮವನ್ನು ಜ್ಞಾಪಕಕ್ಕೆ. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಒತ್ತುಕೊಂಡು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು. ಸ್ವಾಮಿ, ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದ ಈ ಸುರಗಂಧರ್ವ ಕೋಟಿಗಳು ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಣ್ಣುಗೂಡುವುದು. ಮಂಜುಗೆಡ್ಡೆಯ ಮಂಜುಗೆಡ್ಡೆಯ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆಯ ಮಧ್ಯದಲ್ಲಿ ಸಿಕ್ಕಿದ ಉಷ್ಣ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಷಿಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಣ್ಣಿನಲ್ಲಿ ನೋಡಿದ ಜೀವಿಗಳ ಬಾಳು ದೆಸಗೆಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬಗಳುವ ನಾಯಿಯ ಬಾಳು. ಎಲುವೆ ಎಂತ ಹೆಸರಾಂತ ಮಾನಿನಿಯ ಶರೀರವು ಮಾಂಸಖಂಡಗಳ ಮನೆ ಆಗಿರುವುದು. ಮಾನಿನಿಯ ಕುಶಗಳು ಮರಳುಗಾಡಿನ ಅಗ್ನಿ ಕೆಂಡ ಆಗಿರುವುದು. ಇಡು ಕೇಶರಾಶಿಯೇ ಯಮಪಾಶವೆಂದರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಯ ಬಾಳಿನಂತೆ ಹಾಳಾಗುವುದು. ಯೋಚಿಸಬೇಡ ಪ್ರೇಮದೇವ, ನನ್ನ ಪ್ರೇಮವನ್ನು ನಿರಾಕರಿಸಬೇಡ. ಮಮಕಾರದಿಂದ ನೀ ನನ್ನನ್ನು ನೋಡು. ಪ್ರೇಮವನ್ನು ಬೇಡುವೆನು ಸೆರೆಗೊಡ್ಡಿ ಸೆರಗಿನ ಮನೆಯಲ್ಲಿ. ಸೆರಗಿನ ಮನೆಯಲ್ಲ ನಿನ್ನದು, ಅದೊಂದು ಮೃತ್ಯುದೇವಿಯ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿಯು. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನನ್ನು ಮೊರೆ ಹೊಕ್ಕಿ ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮ ದೇವ. ದಾರಿಯನ್ನು ಬಿಡು. ಪರಮೇಶ್ವರನಲ್ಲಿ ಸೆರಗೊಡ್ಡಿ ನಿನ್ನನ್ನು ಬೇಡುವೆನು. ದಾರಿಯನ್ನು ಬಿಡು. ಪರಮಾತ್ಮನೆಲ್ಲದಿರುವ ಗೋಡೆಯಲ್ಲಿ ಬಾಳು ಸುರಿವ ಪರಮಾತ್ಮನೆಲ್ಲದಿರುವ ಗೋಡೆಯಲ್ಲಿ ಬಾಳು ಸುರಿವ ಈ ದೇಹವ ಸುಡಲು ನಿನ್ನ ಪ್ರೀತಿ ಆಸರೆ. ಈ ದೇಹವ ಸುಡಲು ನಿನ್ನ ಪ್ರೀತಿ ಆಸರೆ. ಚಂದನ ಬಿಸಿ ಕಂಬನಿಗೆ ಗುರಿ ಮಾಡಿದೆಯ ನೆಂದಿಡದೆ ನಗೆ ಚಂದನ. ಓ ಗಿಣಿಯ, ಓ ಗಿಣಿಯ. ಸಂಭೋ ಸುರವರ ವಂದಿತ ಚರಣ, ನಂಬಿದೆ ನಿನ್ನನ್ನು ಪರಮೇಶ. ಸಂಭೋ ಸುರವರ ವಂದಿತ ಚರಣ, ನಂಬಿದೆ ನಿನ್ನನ್ನು ಪರಮೇಶ. ಸಾಂಬವೀಸುತ್ತ ಗಿರಿಜಾರಮಣ, ಸಾಂಬವೀಸುತ್ತ ಗಿರಿಜಾರಮಣ, ಸಾದ ಸುಧಾಕರ ಪ್ರಣಯ ಪವಿತ್ರ. ಸಂಭೋ ಸುರವರ ವಂದಿತ ಚರಣ, ನಂಬಿದೆ ನಿನ್ನನು ಪರಮೇಶ. ಶಿವ ಸತಿಯರಿಗೆ ನನ್ನ ನಮಸ್ಕಾರ ಸ್ವೀಕರಿಸಬೇಕು. ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಭಕ್ತ, ನೀನಿಲ್ಲದ ಜಾಗದಲ್ಲಿ ಶಿವನಿಲ್ಲ. ನಿನ್ನ ರೂಪವನ್ನು ನೋಡಿದನು, ನಿನ್ನ ಭಕ್ತಿಯನ್ನು ಮಾಡಿದನು, ನಿನ್ನ ನಾಮವನ್ನು ಮಾಡಿದನು. ನಾನು ನಿನ್ನ ಹೊರಳಲು ಅನುಮತಿ ಕರುಣಿಸ ಪರಮಾತ್ಮ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಶರಣನೇ ನಾಮೇ ಪೇನಾ ಶಿವಮೋ ಕಾರ ಆರೂಪನು.
ನಮೋ ಎಂದು ನಮಿಸುವೆನು ನಾಗಭೂಷಣನಿಗೆ. ನಲ್ಲದೇವಿ, ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದ ರಾಜಹಂಸಿನಿಯು ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ ಅತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದೆನು ದೇವ. ಸ್ವಾಮಿ, ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಸ್ವಾಮಿ, ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಈ ಭಾವನಾ ನವಚೇತನ ಈ ಭಾವನಾ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ಹೃದಯೇಶ್ವರಿಯೇ ಹೃದಯೇಶ್ವರಿಯೇ ಮಾ ಪ್ರೇಮನಿಧಿಯೇ. ಹೃದಯೇಶ್ವರಿಯೇ ಮಾ ಪ್ರೇಮನಿಧಿಯೇ. ಮನಸ್ಸಿನ ಮಾತನು ನಾ ಹೇಳಲಾರೆ ದೇವಿ. ಮನಸ್ಸಿನ ಮಾತನು ನಾ ಹೇಳಲಾರೆ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಈ ಭಾವನಾ ನವಚೇತನ ಈ ಭಾವನಾ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಮೆಚ್ಚಿದೆನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರ ದಿಶಾಬ್ದಿ ಮುಖದಿಂದ ಭಯಂಕರವಾದ
ಚಂಡಮಾರುತವೆಂಬ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಆ ಮೋಡಗಳ ಮಧ್ಯದಲ್ಲಿ ಭಯಂಕರದಿಂದ ರಂಜಿಸುತ್ತಿರುವ ಗಂಗಾ ನದಿಯ ಪ್ರವಾಹದಂತೆ ತನ್ನೆರಡು ಶುಂಡಾಲಿಗಳ ಮಧ್ಯದಲ್ಲಿ ತುಂಬಿರುವ ಮುತ್ತಿನಂತಹ ನೀರ ಹನಿಗಳನ್ನು ಮೇಲಕ್ಕೆಸೆಯುತ್ತಿರುವ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸರೋವರವು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದರಲ್ಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚು ಮೆಚ್ಚಿನ ಇದೊಂದು ರೂಪು. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನೋ ನೀನೆಂದೋ ಗುರುಲಿಂಗ ಜಂಗಮನೋ ನೀನೆಂದೋ ಒಂದು ತರದ ಭಸ್ಮರುದ್ರಾಕ್ಷಿ ಮಾಲಭೂಷಿತಳಾಗಿ ಆ ವರಕಾವ್ಯಂ ಶೋಭಿಸುತ್ತಿನ ವರಕಾಮಿಯ ಶೋಭಿಸುತ್ತೇನ ವರಕಾಮಿಯ ಶೋಭಿಸುತ್ತೇನ ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನು ನಾ ಭುವನೇಶ್ವರಿ, ಆ ಭಕ್ತಿಯನ್ನು ಭಜಿಸಿದ ನೀನೋರ್ವಳೇ ಶಿವಭಕ್ತೆಯಾದೆ. ಭಕ್ತಿಯಿಂದ ಬಂದಿದೆ ಭಾಗ್ಯಸುದೇವ. ನೀನಲ್ಲವೇ ಆದಿಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿ. ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ನೀನು ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕೃತಳಾಗಿ ನನ್ನನ್ನು ಭಜಿಸಲು ನಾನಾಂತೆ ನಿನಗೊಂದು ರೂಪನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪು. ಭಕ್ತಿಯಿಂದ ಭಜಿಸಿದ ಆತನಿಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ಆದಿ ರಾಜೀಪ ಗೌರಿ ಬಾಸುರೆ ಸೌರಿ ಸೋದರಿ ಆ ರಾಜೀಪ ಗೌರಿ ಬಾಸುರೆ ಸೌರಿ ಸೋದರಿ ಸೂರ್ಯಚಂದ್ರ ಶ್ರೀ ಕಾಂತೆ ಶಾಂತಳೆ ನೋಡು ಎನ್ನಯ ಸೂರ್ಯಚಂದ್ರ ಶ್ರೀ ಕಾಂತೆ ಶಾಂತಳೆ ನೋಡು ಎನ್ನಯ ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತಳೆ ನೋಡು
ಶಾಂತಿ ಬೀರುವೆ. ಕಂಡು ಕಾಣದ ಶಾಂತಿ ಮೋಕ್ಷದ ಶಾಂತಿ ಬೀರುವೆ. ಕಂಡು ಕಾಣದ ಶಾಂತಿ ಮೋಕ್ಷದ ಶಾಂತಿ ಬೀರುವೆ. ಸುಶಂಕರಿಯ ಸುರವಿದೆಯಳೆ ರಾಜೀಪ ಗೌರಿ ಬಾಸುರೆ ಗೌರಿ ಸೋದರಿ ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ ಶೌರಿ ಸೋದರಿ ಶೌರಿ ಸೋದರಿ. ಶಾಂಭವಿ ಸಪ್ತಾಶ್ವನ ಚಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತದೆ. ಪರಮೇಶ್ವರ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ಋಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರಿಯು. ನಿಶ್ಚಯ ಶೌರ್ಯ ಸುದರ್ಶನವೆಂದು ಆ ರಜತ ಬಂಡೆಯ ಮೇಲೆ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಸಹೋದರನನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಶೌರಿ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳ. ಹಾಗೆ ಆಗಲಿ ಸ್ವಾಮಿ. ಮಹಾದೇವನ ಕರುಣಕಾಂತಿಯ ಮಹಾದೇವನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಗಂಗಾಧರನ ಸಂಗವಿಭೂಷಣ ಗಂಗಾಧರನ ಸಂಗವಿಭೂಷಣ ವೃಂದಾವಣಿಯ ಸೊಬಗಿನ ಸಿರಿಯ ವೃಂದಾವಣಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಕಾಂತಿಯ ಮಹಾದೇವನ ಹಂಗದ ಅರನ ಜಂಗಮ ರೂಪನೆ ಹಂಗದ ಹರನ ಜಂಗಮ ರೂಪನೆ ಮಂಗಳ ನೀಡುವ ಲಿಂಗರಾಜನ ಮಂಗಳ ನೀಡುವ ಲಿಂಗರಾಜನ ಮಹಾದೇವನ ಕರುಣಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ಬಾ ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಹೇಳು ಸತಿ, ಹೇಳು. ಅದೇನನ್ನು ಹೇಳಬೇಕೆಂದಿರುವೆಯೋ ಎಲ್ಲವನ್ನೂ ಹೇಳು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಹಾಗಲ್ಲ ಸ್ವಾಮಿ, ಒಡಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸೆರೆ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಹಾಗಲ್ಲ ಸತಿ. ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಲಗ್ನವಾದ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗೆಳೆಯುವರು. ಅಲ್ಲದೆ ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧಪ್ರಾಯ
ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಪ್ರಾಯ, ತಂದೆಯ ಮನೆಗೆ ಹೋದರೆ ಪುರುಷಪ್ರಾಯ. ಅಲ್ಲದೆ ಪತಿಯ ಮನೆಯು ಪಂಚ ಪರುಷಗಳಿಂದ ನಿರ್ಮಿಸಿದ್ದಲು ಸ್ತ್ರೀಯರು ಲಗ್ನವಾದ ಮನೆಗಿಂತಲೂ ತಂದೆಯ ಮನೆಯೇ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವ ಸೌಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳೇ. ಕೇಳಿದೆಯಾ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು, ನನ್ನ ಭಾಗ್ಯ, ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಹೆ ಮಾತಾಗಿರುವುದು ಸರ್ವೇಶ್ವರ. ಅದು ಹಾಗಿರಲಿ ಕ್ಷೀರಶಯನ. ನಿನ್ನ ಬರುವಿಕೆಯನ್ನು ನೋಡಿದರೆ ಯಾವುದೋ ಒಂದು ಕಾರ್ಯ ಗೌರವವನ್ನು ತೋರುತ್ತದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು. ಎಲ್ಲಿ? ದಕ್ಷ ಸುತೇರ ವಿವಾಹ ಮಂಟಪದಲ್ಲಿ ನೋಡಿದ ಆರಾಭ್ಯ ಬ್ರಹ್ಮದೇವನು ಇಲ್ಲಿಗೆ ಬಾರಲೇ ಇಲ್ಲ. ಅಲ್ಲಿ ನೋಡು ಜಗದೀಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮದೇವನು ಹಿತ್ತಲೇ ಬರುತ್ತಿರುವನು. ಪರಮೇಶ ಭುವನಾಥ ಜಗದೀಶ್ವರ, ಪರಮೇಶ ಭುವನಾಥ ಜಗದೀಶ್ವರ, ಶಂಕರ ಶಶಿಕರ ಗಂಗಾಧರ. ಸನ್ನುತ ನಿನ್ನಡಿ ಮಹಿಮೆಯ ಪಾಡುವೆ, ಸನ್ನುತ ನಿನ್ನಡಿ ಮಹಿಮೆಯ ಪಾಡುವೆ, ಉನ್ನತವ ಪಡೆಯುವೆನೋ ಸಲಗೈ. ಉನ್ನತವ ಪಡೆಯುವೆನೋ ಪರಮೇಶ ಭವನಾಥ ಜಗದೀಶ್ವರ, ಶಂಕರ ಶಶಿಧರ ಗಂಗಾಧರ. ತಂದೆಯು ನೀನೆ, ತಾಯಿಯು ನೀನೆ, ತಂದೆಯು ನೀನೆ, ತಾಯಿಯು ನೀನೆ, ಬಂದು ಬಳಗವು ಎಲ್ಲವೂ ನೀನೆ. ಬಂದು ಬಳಗವು ಎಲ್ಲವೂ ನೀನೆ. ಪರಮೇಶ ಭವನಾಥ ಜಗದೀಶ್ವರ, ಶಂಕರ ಶಶಿಧರ ಗಂಗಾಧರ. ನನ್ನ ನಮಸ್ಕಾರವನ್ನು ಸ್ವೀಕರಿಸು ಪರಮಾತ್ಮ. ಬಾ ಬ್ರಹ್ಮದೇವ, ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ, ದಯಮಾಡಿ ಈ ಪೀಠದಲ್ಲಿ ಕುಳಿತು ಆಗಬಹುದು. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ತಾಯಿ? ನಿರಂಜನ ದೇವನಾದ ಪರಮೇಶ್ವರನ ಕರುಣವು ಅಲ್ಲಿ ಕುಂತಿರುವ ನಾರಾಯಣನ ಬೆಂಬಲವು ನಮಗಿರುವಾಗ ಕ್ಷೇಮವಲ್ಲದೆ ಮತ್ತೇನು? ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಬರುತ್ತಾ ಭವಾನಿ ಕರುಣವು ನಿಮ್ಮ ಆಶೀರ್ವಾದವು ನಮ್ಮ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದ ಆಗಬೇಕಾದ ಕರ್ತವ್ಯವೇನು? ದೇವದೇವ ಸುರಭೂಮಿ ಒಡೆದ ವಸ್ತುವಂತೆ ಕಂಗಾಲಾಗಿ ಕಚಿತ್ತಿರುವುದು ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವುದು. ಆದ್ದರಿಂದ ಅವರಿಗೆ ನಿನ್ನ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯಾ ಸತಿ ಭಕ್ತರ ಭಿನ್ನಹವನ್ನು? ಇದೇನು ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯ್ತಲ್ಲವೇನು? ಹಾಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ ಇಹದಲ್ಲಿ ಪರದಲ್ಲಿ ಕೈಲಾಸದಲ್ಲಿ. ಆ ಭಕ್ತಿಯನ್ನು ಅರಿತವನೇ ಭಾಗ್ಯವಂತನು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ದೇವಿ, ಜಲದ ಮೇಲಿನ ತಾವರೆಯಂತೆ
ನಾನು ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನರಿತಿಲ್ಲವೇ ಆದಿಶಕ್ತಿ? ಭಕ್ತರಾದ ಶರಣಸತಿ ಲಿಂಗಪತಿ ಎಂಬ ವೇದಘೋಷವನ್ನು. ಧನ್ಯಳಾದೆನು ದೇವ, ಧನ್ಯಳಾದೆನು. ಹೌದು, ಅದಕ್ಕಾಗಿಯೇ ಶರವಣ ತೀರದಲ್ಲಿ ಶಿವಸತ್ರ ಪೂಜೆಯನ್ನು ಮಾಡಲು ದೇವತೆಗಳು ಸೇರುತ್ತಿರುವರು. ಆದ್ದರಿಂದ ನೀವು ಅಲ್ಲಿಗೆ ದಯಮಾಡಿ ನಮ್ಮ ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡಿಕೊಳ್ಳುವೆನು. ತಡವು ಮಾಡುವ ಪುಟ್ಟಕ್ಕೆ ದಯಮಾಡಿಸಬೇಕೆಂದು ಬೇಡುವೆನು. ಶಂಕರ ಜಗದೀಶ್ವರ ಗಂಗಾಧರ ದಯ ತೋರೋ ಹೇ ಶಂಕರ ಎನ್ನ ಭವನಯ ಪರಿಹರಿಸು ಪರಮೇಶ್ವರ. ದಯ ತೋರೋ ಹೇ ಶಂಕರ ಎನ್ನ ಭವನಯ ಪರಿಹರಿಸು ಪರಮೇಶ್ವರ. ದೀನನ ಮೊರೆ ಆಲಿಸಿ ಎನ್ನ ಶಾಪವ ಪರಿಹರಿಸು ಪರಮೇಶ್ವರ. ವಿನಯದಿ ನಾ ಬೇಡುವೆ ಶಿವನೇ ಎನ್ನ ಭವಗಳ ಪರಿಹರಿಸು ಭವದೂರನೇ. ಭಕ್ತರ ಕಿಂಕರ ನೀಲ ತುದಂಕರ ಶಂಕರ ಜಗದೀಶ್ವರ. ಅಭಯವ ನೀಡೋ ಕರುಣೆಯ ತೋರೋ ಕಾಯೋ ಕರುಣಾ ಸಾಗರ. ಶಂಕರ ಜಗದೀಶ್ವರ ದೇವದೇವ, ಕಳಹೀನನಾದ ಈ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡುವೆನು. ಶಾಂತನಾಗು ಚಂದ್ರಮ. ಎಲ್ಲಿಂದ ಬಂತು ದೇವ ಶಾಂತಿ ನನಗೆ? ಚಂದ್ರಮ, ಶಾಂತಿ ಇಲ್ವೇ ಕೈಲಾಸದಲ್ಲಿ? ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಉರಿ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಉದರಾಗ್ನಿಯು ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು. ಚಂದ್ರಮ, ನಿನಗಾಯಿತೇಕಿ ಪರಿಭವ? ಸ್ವಾಮಿ. ಯಾರಿಂದ ನಡೆಯಿತು? ಸ್ವಾಮಿ, ಇದೊಂದು ತಾನಾಗಿಯೇ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡುವೆನು ದೇವ. ಭಯ ಪಡಬೇಡ ರಜನಿಪತಿ. ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಚಂದ್ರಮ, ನಿನ್ನ ದಿನಚರಿಯ ಗಗನ ಮಾರ್ಗದ ಸಂಚಾರದಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಳಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಎರಡನೇ ಹಾಗೆ ಒಂದೇ ಬಾರಿ ಧನ್ಯನಾದೆನು ದಯಾಕರುಣ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯಿತೆ ದಕ್ಷ ಬ್ರಹ್ಮನ ಮಹತ್ತರವಾದ ಕಾರ್ಯವನ್ನು. ದೇವ, ಆದರೂ ಪವನನಾದಿನಿ ಚಂದ್ರಮನು ನಿಮ್ಮ ದರ್ಶನದಿಂದ. ಚಂದ್ರಮ, ಪವಿತ್ರ ದೇವನಾದ ಈ ಸಾಕುವಾದ ಮಸ್ತಕದ ಮೇಲೆ ಚಂದ್ರಾರ್ಕವಾದ ಪುನಿಯನ್ನು ಗಳಿಸಿಕೊಂಡು ನೀನೇ ಧನ್ಯನಾದೆ. ಎರಡನೇದಾಗಿ ಒಂದೇ ಕಾಲದಲ್ಲಿ ತ್ರಿಮೂರ್ತಿಗಳ ದರ್ಶನ ಪಡೆದ ನಾನೇ ದಕ್ಷ ಸಾಪರಹಿತನಾದೆನು. ಶಿವೋಹಂ. ಪರಮೇಶ್ವರ, ಹೇಳೇ ಆಯಿತು, ಸತ್ಯಯಾಗಕ್ಕೆ ಪೂಜೆ ದಯ ಮಾಡಿಸಬೇಕೆಂದು ಬೇಡಿವೆನು. ಚಂದ್ರಮ, ನಿನಗೂ ಅಲ್ಲಿ ಬರೋ ಕರೆ ಉಂಟು, ದಯ ಮಾಡಿಸಿ. ನಮ್ಮ